ಮಂಗಳೂರಿನ ಚಿಲಿಂಬಿಯ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ರಾಮನವಮಿಯ ಪ್ರಯುಕ್ತ ತುಳುನಾಡ ತುಡರಿವರಿಂದ ಕದ್ರಿ ನವನಿತ ಶೆಟ್ಟಿ ವಿರಚಿತ ಸಾಯಿನಾಥ ಶಿರಡಿ ಬಾಬಾ ಕನ್ನಡ ಚಾರಿತ್ರಿಕ ನಾಟಕದ ಪ್ರಯುಕ್ತ ಸಭಾ ಕಾರ್ಯಕ್ರಮ ನಡೆಯಿತು। नगर कुद्मल रंगरापुर भवन सभा कार्यक्रम माजी शासक जे आर लोपो दीप बेगे उद्घाटन समान समान साकार मनोभव जगत के सारी देवर बंधु नंबर कई बिड़ार्थ कष्ट कार्पण्यू पूरेक भक्त आशय सर ಅನಂತರ ಮಾತನಾಡಿದ ಅವರು ಶಿರಡಿ ಸಾಯಿಬಾಬಾ ಮಂದಿರದ ವತಿಯಿಂದ ಈ ನಗರದಲ್ಲಿ ಮಾಡಿರುವ ಸೇವಾ ಕಾರ್ಯಕ್ರಮಗಳು ಭಜನಾ ಕಾರ್ಯಕ್ರಮಗಳು ತಮ್ಮದಿಯಾದ ಕೊಡುಗೆಗಳನ್ನು ಕೊಡುತ್ತಿದೆ ಎಂದು ಹೇಳಿದರು। ಮಂಗಳೂರಿನ ಈ ಶಿರಡಿ ಸಾಯಿಬಾಬಾ ಮಂದಿರವು ಭಜನಾ ಕಾರ್ಯಕ್ರಮ ದೇವರ ಧ್ಯಾನ ಮತ್ತು ಸೇವೆ ಈ ಮೂರು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಡುತ್ತಾ ಇದ್ದಾರೆ। ಮನುಷ್ಯನ ಪರಿಪೂರ್ಣವಾಗಬೇಕಾದರೆ ಈ ಮೂರು ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಬೇಕು। ಕೇವಲ ಭಜನೆಯನ್ನೇ ಮಾಡಿ ದೇವರ ಸ್ಮರಣೆಯನ್ನೇ ಮಾಡಿ ಸೇವೆಯನ್ನು ಮಾಡದಿದ್ದರೆ ಆಗಲೂ ಪರಿಪೂರ್ಣ ಆಗುವುದಿಲ್ಲ। ಸೇವೆಯನ್ನೇ ಮಾಡುತ್ತಾ ಒಂದೇ ಮಾಡ್ತೀನಿ ದೇವರ ಒಂದು ಧ್ಯಾನವನ್ನು ಕೂಡ ಮಾಡಲ್ಲ ಒಂದು ಅವರ ಒಂದು ಪ್ರಾರ್ಥನೆಯನ್ನು ಕೂಡ ಮಾಡಲ್ಲ ಅಂದ್ರೆ ಅದು ಪರಿಪೂರ್ಣ। ಯಾವಾಗ ಈ ಮೂರು ಅಂಶಗಳು ಸೇರಿಕೊಂಡು ನಮ್ಮ ಜೀವನವನ್ನು ನಾವು ನಡೆಸಿಕೊಂಡು ಹೋಗ್ತೇವೋ ಅದು ಮಾತ್ರ ಪರಿಪೂರ್ಣತೆಯ ಸಂಪೂರ್ಣತೆಯ ಜೀವನ। ಈ ಮೇಲ್ಪಂಕ್ತಿಯನ್ನು ನಮಗೆ ಶಿರಡಿ ಸಾಯಿಬಾಬಾ ಅವರು ಹಾಕಿಕೊಟ್ಟಿದ್ದಾರೆ। ಜಗತ್ತಿನಲ್ಲಿ ಹಂತ ಹಂತವಾಗಿ ಕಾಲಕಾಲಕ್ಕೆ ಅನುಗುಣವಾಗಿ ಪುಣ್ಯ ಪುರುಷರು ಜನ್ಮ ತಾಳ್ತಾರೆ ನಮಗೆ ಮಾರ್ಗದರ್ಶನವನ್ನು ಮಾಡುತ್ತಾರೆ। ಅನಂತರ ಕದ್ರಿ ನವನಿತ್ ಶೆಟ್ಟಿ ಅವರು ಮಾತನಾಡಿ ಸಾಯಿನಾಥ ಶಿರಡಿ ಬಾಬಾ ಕನ್ನಡ ಚಾರಿತ್ರಿಕ ನಾಟಕವನ್ನ ಉತ್ತಮ ತಂಡದೊಂದಿಗೆ ಪ್ರದರ್ಶನ ಮಾಡುತ್ತಿದ್ದೇವೆ। ನಯನ ಕೋಟೆ ನಿರ್ದೇಶನದ ಮೂಲಕ ಈ ನಾಟಕ ಮೂಡಿ ಬಂದಿದೆ ಎಂದು ಹೇಳಿದರು। ಶಿರಡಿ ಸಾಯಿಬಾಬಾರ ಸಮಾಧಿಯಾದ 100 ವರ್ಷ ಆಪಿನ ಸಂದರ್ಭದಲ್ಲಿ ವಿಶ್ವದ 5000 ಹೆಚ್ಚಿನ ಶಿರಡಿ ಬಾಬಾ ಮಂದಿರಗಳು ಐತೆ ಕೆಲವೇ ಕೆಲವು ಮಂದಿರಗೆ ಆ ಪಾದುಕೆ ಬರ್ಪಿನ ಅಂಚಿನ ಅವಕಾಶ ಸಿಕ್ಕಿನಿ ಅಂಚಿನ ಒಂದು ಅವಕಾಶ ನಮ್ಮ ಉರ್ವ ಚಿಲಿಂಬಿದ ಶಿರಡಿ ಸಾಯಿಬಾಬಾ ಮಂದಿರಗೆ ತೆಗೆದಿದ್ದೇನೆ। ಆ ಸಂದರ್ಭದಲ್ಲಿ ಈ ದಂಪತಿಲು ಒಂದು ಯಕ್ಷಗಾನ ಸ್ವರೂಪದ ಒಂದು ಕಾರ್ಯಕ್ರಮ ಓಡೊಂದು ಬನ್ನಾಗ ಯಾನೆ ಸುರುತ ಒಂದು ಪ್ರಸಂಗ ಬರಿದ ಅವಿನ ಪಟ್ಟಳ ಭಾಗವತೇರು ಅಂಚಿ ನಡುಮೂಜಿ ಭಾಗವತೇರನ್ನ ಒಟ್ಟಿಗೆ ಇದ್ದೊಂದು ಒಂಜಿ ಯಕ್ಷಗಾನ ರೂಪಕ ಅವು ಉರ್ವ ಚಿಲಿಂಬಿದ ಶಾರದ ಶಿರಡಿ ಮಂದಿರಡೆ ಬಾರಿ ಪುರುಳುಡು ಪ್ರದರ್ಶನ ಆಡೆ ಐದು ಪಕ್ಕವಿನ ಪೂರ್ಣ ಪ್ರಮಾಣದ ಯಕ್ಷಗಾನ ಮಲ್ಪೋಡು ಪಟ್ಟದೆ ವಿಶೇಷವಾದ ಲಾವಣ್ಯ ಆದರೆ ಉಮೇದಿತ್ತು ದಾರ್ಲ ಸ್ವತಃ ಯಕ್ಷಗಾನ ಕಲಾವಿದೆ ಐದ ಮೂಲ ಕಥೆಲ್ಲ ಆರಿ ಕೊಡ್ತೀನಿ ಹಂಗೆ ಅಂಚ ಆ ಪ್ರಸಂಗ ಬರೆದೆ ಅವಿನ ನಿಂತೆ ಗೋವಿಂದ ಭಟ್ರನ ಒಂಜಿ ತಂಡ ಒಂದುವೇ ಪುರ ಭವನಡೆ ಐದ ಪ್ರದರ್ಶನ ಮಲ್ಪ। ಇದೇ ವೇಳೆ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ಸೇವಾ ಟ್ರಸ್ಟ್ನ ಆಡಳಿತ ಮುಕ್ತೇಸರಾದ ವಿಶ್ವಾಸ ದಾಸ್ ಅವರು ಮಾತನಾಡಿ ಸಾಯಿನಾಥ ಶಿರಡಿ ಬಾಬಾ ಕನ್ನಡ ಚಾರಿತ್ರಿಕ ನಾಟಕವನ್ನ ಪ್ರದರ್ಶನ ಮಾಡುತ್ತಿದ್ದೇವೆ। ಕಷ್ಟದಲ್ಲಿದ್ದವರಿಗೆ ಸ್ಪಂದಿಸುವ ಕೆಲಸವನ್ನ ಮಾಡುತ್ತಿದ್ದು ನಮ್ಮಿಂದಾದ ಸಹಾಯವನ್ನ ಮಾಡುತ್ತಿದ್ದೇವೆ ಎಂದ ಅವರು ಬಾಬಾರ ತತ್ವ ಸಿದ್ಧಾಂತದಲ್ಲಿ ನಮ್ಮ ದೇಶದಲ್ಲಿರುವ ಎಲ್ಲ ಸಮಸ್ಯೆಗಳನ್ನ ಪರಿಹರಿಸಲು ಸಾಧ್ಯವಿದೆ ಎಂದು ಹೇಳಿದರು। ಈ ಕಾರ್ಯಕ್ರಮ ಬಾಬಾರ ಒಂದು ಚರಿತ್ರೆ ಒಂದು ಆಯ್ದಿನ ಅರ್ಥ ಒಂದೇ ಕೆಲವು ಯಾಪಡ್ಲೆ ಸಮುದ್ರ ಒಂದು ಚುಮ್ಮು ನೀರು ಬೆತ್ತಿಲೆ ಕೆಲವು ಶೋರ್ಲೆ ಮಾತ್ರ ಒಂದು ಬಾಬಾರ ಕತೆ ಒಂದು ನಾಟಕ ರೂಪಡೆ ನಿಕ್ಲೇದು ಹೃದಯ ಎನ್ನ ಪ್ರಯತ್ನ ಐತಿ ಮುಖ್ಯವಾದ ನಮ್ಮ ಕದ್ರಿ ನವನಿ ಶೆಟ್ಟರು ಬಹಳ ನೆಂತ ಬಗ್ಗೆ ನೆಂತ ಬಿರೋಡು ರಾತ್ರಿ 11 ಗಂಟೆ 16 ಗಂಟೆ ಮುಂದಲಕ್ಕೆ ಪ್ರಾಕ್ಟೀಸ್ ಮಾಡ್ತೀನಿ ಯಾನ ಅವೇ ಬಂದಿದ್ದೆ ಆಗಲಿ ಇದೆಲ್ಲ ಒಂದು ಎಫರ್ಟ್ ಮಾಡೋದ ಒಂದು ಹೆಂಗೆ ಐತೆ ಬಿರೋಡು ಇದು ಕಷ್ಟವಾಗ್ತದೆ ಗೊತ್ತಿದ್ದೆ ಯಾನೇ ಒಂದು ನಾಟಕ ತಗಲಿ ಗೊತ್ತಿರೋಕೆ ಮಂಪಿ ರಂಜೆ ಅನ್ನೋದಿದ್ದೆ ಅಣ್ಣ ಆಯ್ತು ಬಿರೋಡು ಇದೇನ ಒಂದು ಇಂಟ್ರೆಸ್ಟ್ ಮಿಕ್ಕಾಗೋದೇನೋ ಮಿಸಸ್ನ ಯಾನ ಲವಣ್ಯ
ಆಲೆ ಇಂಟರ್ಸಿಟಿ ನೆಟ್ ನಿಕ್ಕಮದ ಯಕ್ಷಗಾನ ಗವಾಡೆ ಅದನ್ನ ಕದ ನಮ್ಮ ಇದಿನ ಬಾಬೇನ ಬಗ್ಗೆ ಈ ನಾಟಕ ಮಂದಿರ ಇದ್ದರೆ ಅವರು ಅಲ್ಲ ಪ್ರಸಾದ ಇಂಟರ್ಸಿಟಿ ಇದರ ಬಗ್ಗೆ ನೆನಚಬೇಕು ಖಂಡಿತವಾಗಿ ಒಂದು ಮನಪೂಡ ಆಯ್ತು ಬಾಬೇನ ಕಥೆಯನ್ನು ಪ್ರಚಾರ ಮಾಡುವ ಬಹಳಷ್ಟು ಅವಶ್ಯಕತೆ ಉಂಟು ಅದನ್ನ ಬಗ್ಗೆ ಜನಕ್ಕೆ ನನ್ನ ತಿಳಿಯುವ ಅವಶ್ಯಕತೆ ಉಂಟು ಬಾಬೇನ ಭಕ್ತರಿಗೆ ಐತ ಬಗ್ಗೆ ಅನುಭವ ಒಪ್ಪೇ ಕೆಲವರಿಗೆ ಐತ ಬಗ್ಗೆ ಬಾಬೇನ ಬಗ್ಗೆ ಅನುಭವ ಒಪ್ಪಿದ್ದಾರೆ ಈ ಸಂದರ್ಭದಲ್ಲಿ ಕಳೆದ ವರ್ಷ ಕೋವಿಡ್ ಮಹಾಮಾರಿಯ ಲಾಕ್ಡೌನ್ ಸಂದರ್ಭದಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದ ವತಿಯಿಂದ ಪ್ರತಿದಿನ ಸಾವಿರಾರು ಜನರಿಗೆ ಊಟೋಪಚಾರದ ವ್ಯವಸ್ಥೆ ಹಾಗೂ ಸುಮಾರು 3000 ಕ್ಕೂ ಹೆಚ್ಚು ಮನೆಗಳಿಗೆ ಅಕ್ಕಿ ತರಕಾರಿ ವಿತರಣೆಯನ್ನು ಹಮ್ಮಿಕೊಂಡಂತಹ ಸಂದರ್ಭದಲ್ಲಿ ಸೇವೆಯಲ್ಲಿ ನಿರತರಾದ ಸೇವಾಕರ್ತರಾದ ರಾಜ್ಕುಮಾರ್ ಶೆಟ್ಟಿ, ಸುಧಾಕರ್ ನಾಯಕ್, ಯಶವಂತ್ ಕರ್ಕೇರಾ, ಜಯಪ್ರಕಾಶ್, ರವಿರಾಜ್ ಆಮೀನ್, ಸುಬಿನ್ ಕರ್ಕೇರಾ, ಕಿಶನ್ ಕುಮಾರ್, ಗಾಯತ್ರಿ ಸುಧಾಕರ್, ವಸಂತಿ, ಕುಶಲ್ ಚಂದ್ರ ಅವರನ್ನು ಸನ್ಮಾನಿಸಲಾಯಿತು. ಇನ್ನು ಸಾಯಿನಾಥ ಶಿರಡಿ ಬಾಬಾ ಕನ್ನಡ ಚಾರಿತ್ರಿಕ ನಾಟಕವನ್ನು ರಚಿಸಿದ ಕದ್ರಿ ನವನೀಶ್ ಶೆಟ್ಟಿ, ನಿರ್ದೇಶನ ಮಾಡಿದ ನಯನ ಕೋಟೆನ್ ಅವರನ್ನು ಸಹ ಸನ್ಮಾನಿಸಲಾಯಿತು. ಈ ಸಂದರ್ಭ ಕಾರ್ಯಕ್ರಮದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಪ್ರತಿಪಕ್ಷದ ನಾಯಕರಾದ ಎಸ್ಸಿ ವಿನಯರಾಜ್, ಮೀನಾಕ್ಷಿ ಕರ್ಕೇರಾ, ಲಾವಣ್ಯ ವಿಶ್ವಾಸ್ ದಾಸ್, ಲೀಲಾಕ್ಷಾ ಕರ್ಕೇರಾ ಮತ್ತಿತರರು ಉಪಸ್ಥಿತರಿದ್ದರು. ನಾಗರಾಜ್, ವಿಫೋ ನ್ಯೂಸ್, ಮಂಗಳೂರು.